ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ವೆಲ್ಕಮ್ ಬ್ಯಾಕ್. ಈ ವಿಡಿಯೋನಲ್ಲಿ ಶೀತ ಕೆಮ್ಮು ಜ್ವರ ನಿವಾರಣೆ ಆಗಬೇಕು ಅಂದರೆ ಮನೆಯಲ್ಲೇ ಸಿಂಪಲ್ಲಾಗಿ ಸಿಗೋವಂತಹ ಮನೆಮದ್ದನ್ನು ಹೇಳ್ತೀನಿ. ಇವಾಗ ಹೇಳ್ತಾ ಇರೋವಂಥ ನಾನು ಮನೆಮದ್ದು ಮನೆಯಲ್ಲೇ ಎಲ್ಲರೂ ಪ್ರತಿನಿತ್ಯ ಬಳಸೋವಂಥದ್ದೇ ಆಗಿರುತ್ತೆ. ಅದು ಏನು ಅಂತ ಹೇಳಿದ್ರೆ ಶುಂಠಿ. ಹೌದು, ಹಸಿ ಶುಂಠಿ ರಸವನ್ನು 1 ಚಮಚ ಜೇನುತುಪ್ಪದಲ್ಲಿ ಬೆರೆಸಿ ಕುಡಿಯೋದ್ರಿಂದ ಈ ಶೀತ, ನೆಗಡಿ, ಕೆಮ್ಮು ಎಲ್ಲನೂ ಸಹ ನಿವಾರಣೆ ಆಗುತ್ತೆ. ಮೊದಲಿಗೆ ಶುಂಠಿ ರಸ ಮತ್ತು ಜೇನುತುಪ್ಪವನ್ನು ಈ ಎರಡನ್ನು 1 ಚಮಚದಷ್ಟು ತಗೊಂಡು ದಿನದಲ್ಲಿ 4 ಸಲ ಕುಡಿಬೇಕಾಗತ್ತೆ. ಶೀತ, ಕೆಮ್ಮು, ಜ್ವರ ಏನೇ ಇದ್ದರೂ ಸಹ ಇದನ್ನು ದಿನದಲ್ಲಿ ಕುಡಿತಾ ಬರಬೇಕು. ಕಂಪ್ಲೀಟಾಗಿ 5 ರಿಂದ 6 ದಿನ ಕಂಟಿನ್ಯೂ ಈ ಒಂದು ರಸವನ್ನು ಕುಡಿಯೋದ್ರಿಂದ ಎಂಥದೇ ಶೀತ, ಕೆಮ್ಮು, ಜ್ವರ ಇದ್ದರೂ ಸಹ ಬೇಗನೆ ವಾಸಿಯಾಗುತ್ತೆ. ಈ ಎರಡೇ ವಸ್ತು ಸಾಕು ಜ್ವರನೂ ಸಹ ದೂರ ಮಾಡೋದಕ್ಕೆ. ಎಲ್ಲರೂ ಮನೆಯಲ್ಲೂ ಹಸಿ ಶುಂಠಿಯನ್ನು ಯೂಸ್ ಮಾಡ್ತೀವಿ ಅಲ್ವಾ? ಮನೇಲಂತೂ ಇದ್ದೇ ಇರುತ್ತೆ. ಸೊ ಈ ಒಂದು ಹೋಮ್ ರೆಮಿಡಿನ ಯೂಸ್ ಮಾಡಿ ಖಂಡಿತ ಎಂಥದೇ ಶೀತ, ನೆಗಡಿ, ಕೆಮ್ಮು, ಜ್ವರ ಏನೇ ಇದ್ದರೂ ಸಹ ದೂರ ಮಾಡುತ್ತೆ.